ರಾಮದುರ್ಗ ತಾಲೂಕಿನ ಔರಾದಿ ಗ್ರಾಮ ಪಂಚಾಯಿತಿಯ ಸಣ್ಣ ಮಕ್ಕಳ ಕಲಿಯುವ ಅಂಗನವಾಡಿ ಕಟ್ಟಡದಲ್ಲಿ ಗೋರ್ಮಾಲ್. ಹಾಗಾದರೆ ಒಮ್ಮೆ ಸ್ಟೋರಿ ನೋಡ್ಕೊಂಡು ಬರೋಣ, ಬನ್ನಿ. ಹೌದು, ರಾಮದುರ್ಗ ತಾಲೂಕಿನ ಔರಾದಿ ಗ್ರಾಮ ಪಂಚಾಯಿತಿಯ ಶಿವಪೇಟಿ ಗ್ರಾಮದಲ್ಲಿ 2018-19 ಸಾಲಿನ ವಿಶೇಷ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಿರ್ಮಿಸಲಾದ ಅಂಗನವಾಡಿ ಕಟ್ಟಡದಲ್ಲಿ ಶೌಚಾಲಯವನ್ನು ನಿರ್ಮಿಸಲಾಗಿದ್ದು ಅದಕ್ಕೆ ಸೆಪ್ಟಿಕ್ ಟಾಕಿಯನ್ನೇ ಕಟ್ಟಿಲ್ಲ. ಅದರಲ್ಲಿ ಮಕ್ಕಳ ಮಲಮೂತ್ರ ಮಾಡಿದರೆ ಹಾಗೆಯೇ ಹೊರಗೆ ಬಂದು ಬೀಳುತ್ತದೆ. ಹಾಗೂ ಅಂಗನವಾಡಿಗೆ ನೀರಿನ ವ್ಯವಸ್ಥೆ ಇಲ್ಲದೆ ಹಾಗೆ ನೆಪಕ್ಕೆ ಪೈಪ್ಲೈನ್ಸ್ ಜೋಡಣೆ ಮಾಡಿದ್ದು ಅದಕ್ಕೆ ಮೇಲೆ ಸಿಂಟೆಕ್ಸ್ ಟಾಕಿಯೂ ಇಲ್ಲ, ನಳವೂ ಇಲ್ಲ. ಇವೆರಡೂ ಅತಿ ಅಮೂಲ್ಯವಾದ ಕೆಲಸವನ್ನು ಮಾಡದೆ ಹಾಗೆಯೇ ಕಳೆದ ವರ್ಷ ಅಂಗನವಾಡಿಯನ್ನು ಪ್ರಾರಂಭ ಮಾಡಿದ್ದರು. ಇನ್ನು ಮೇಲೆ ಇವೆರಡೂ ಅತಿ ಅಮೂಲ್ಯವಾದ ಕೆಲಸವನ್ನು ಮಾಡದೆ ಹಾಗೆಯೇ ಕಳೆದ ವರ್ಷ ಅಂಗನವಾಡಿಯನ್ನು ಪ್ರಾರಂಭ ಮಾಡಿದ್ದರು. ಇನ್ನು ಮೇಲೆ ಶಾಲೆ ಪ್ರಾರಂಭವಾದರೆ ಅದು ಈಗ ದುರ್ವಾಸನೆ ಬೀರುತ್ತದೆ, ಆದ್ದರಿಂದ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯೂ ಇದೆ. ಇದರ ಬಗ್ಗೆ ಗ್ರಾಮಸ್ಥರು ಹಾಗೂ ಅಂಗನವಾಡಿಯ ಶಿಕ್ಷಕಿಯರು ಗ್ರಾಮಸಭೆಯಲ್ಲಿ ಎಲ್ಲ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರೂ ಕೂಡ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗೂ ನಮ್ಮ JBM ವಾಹಿನಿ ತಂಡ ರಾಮದುರ್ಗ ತಾಲೂಕಿನ CDPO ಅವರನ್ನು ಕೇಳಿದರೆ ಅದು ನಮ್ಮ ಗಮನಕ್ಕೆ ಬಂದಿಲ್ಲ, ಈಗ ಗ್ರಾಮ ಪಂಚಾಯಿತಿಯ ಇಂಗು ಗುಂಡಿಯನ್ನು ಹಾಕಿಸಿಕೊಡುತ್ತೇವೆಂದು ಹಾರೈಕೆ ಉತ್ತರ ಕೊಡುತ್ತಾರೆ. ಅದೇನೇ ಇದ್ದರೂ ಅಂಗನವಾಡಿಯ ಕಟ್ಟಡಕ್ಕೆ ಮಂಜೂರಾಗಿದ್ದ ಹಣದಲ್ಲಿ ಸೆಪ್ಟಿಕ್ ಟಾಕಿ ನಿರ್ಮಾಣ ಮಾಡಲು ಏಕೆ ಆಗಲಿಲ್ಲ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಇನ್ಮೇಲೆಯಾದರೂ ಮೇಲಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತಾರೆಯೇ ಇಲ್ಲವೋ ಕಾದು ನೋಡಬೇಕಾಗಿದೆ. ವರದಿ ಸಿದ್ದಪ್ಪ, ಕೊಣ್ಣೂರು. ನವಲ್ಗುಂದ್ ಭಾರತೀಯ ಜನತಾ ಪಕ್ಷ ನವಲ್ಗುಂದ್ ಮಂಡಲದ ಪ್ರಶಿಕ್ಷಣ ಮತ್ತು ಪ್ರಕೋಷ್ಠದ 2 ದಿನಗಳ ಅಭ್ಯಾಸ ವರ್ಗದ ಉದ್ಘಾಟನಾ ಕಾರ್ಯಕ್ರಮ ಮಾಡಲಾಯಿತು. ಭಾರತೀಯ ಜನತಾ ಪಕ್ಷ ನವಲ್ಗುಂದ್ ಮಂಡಲ ಪ್ರಶಿಕ್ಷಣ ಪ್ರಕೋಷ್ಠದ 2 ದಿನಗಳ ಅಭ್ಯಾಸ ವರ್ಗದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ನವಲ್ಗುಂದ್ ಮಂಡಲ ಉಪಾಧ್ಯಕ್ಷರಾದ ಶರಣಪ್ಪಗೌಡ ದಾನಪ್ಪಗೌಡ್, ಉದ್ಘಾಟಕರಾದ ನವಲ್ಗುಂದದ ಶಾಸಕರಾದ ಶ್ರೀಶಂಕರ್ ಪಾಟೀಲ್ ಮುನೇನ್ಕೊಪ್ಪ, ವಿಭಾಗೀಯ ಪ್ರಭಾರಿಗಳಾದ ಲಿಂಗರಾಜ್ ಪಾಟೀಲ್, ಜಿಲ್ಲಾ ಪ್ರಶಿಕ್ಷಣ ಸಂಚಾಲಕರಾದ ಶಂಕರ್ ಬಸವರೆಡ್ಡಿ, ವಿಭಾಗೀಯ ಸಹ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಜ್ಕುಮಾರ್ ಬಸವ್, ಜಿಲ್ಲಾ ಉಪಾಧ್ಯಕ್ಷರಾದ ಸಿದ್ದನಗೌಡ ಪಾಟೀಲ್, ನವಲ್ಗುಂದ ಮಂಡಲದ ಪ್ರಶಿಕ್ಷಣ ಪ್ರಕೋಷ್ಠದ ಸಂಚಾಲಕರಾದ ಪ್ರಭು ಇಬ್ರಾಹಿಂಪುರ್, ಸಹ ಸಂಚಾಲಕ ಶ್ರೀ ಬಸವರಾಜ್ ಯತ್ನಳ್ಳಿ, ನವಲ್ಗುಂದ್ ನಗರ ಘಟಕದ ಅಧ್ಯಕ್ಷರಾದ ಅಣ್ಣಪ್ಪ ಭಾಗಿ ಹಾಗೂ ಮಂಡಲದ ಪ್ರಧಾನ ಕಾರ್ಯದರ್ಶಿ ಶಂಕರಗೌಡ ರಾಯನಗೌಡ್, ನವಲ್ಗುಂದ್ ಮಂಡಲ ನವಲ್ಗುಂದ್ ಹಾಗೂ ಅಣ್ಣಿಗೇರಿ ನಗರ ಘಟಕದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇವತ್ತು ಎಲ್ಲ ರಾಜಕೀಯ ಪಕ್ಷಗಳಿಗಿಂತ ಭಾರತೀಯ ಜನತಾ ಪಕ್ಷ ಒಂದು ಅತ್ಯಂತ ವ್ಯವಸ್ಥಿತವಾಗಿ ಇವತ್ತು ಸಿದ್ಧಾಂತದ ಆಧಾರದ ಮೇಲೆ ಇವತ್ತು ನಡೀತಕ್ಕಂತ ಒಂದು ಪಾರ್ಟಿ. ಈ ಪಾರ್ಟಿಯ ಒಂದು ಸಿದ್ಧಾಂತ ಇವತ್ತು ಮನೆ ಮನೆಗೆ ಕೂಡ ನಾವು ಮುಟ್ಟಿಸ್ತಕ್ಕಂಥದ್ದು ಬಹಳ ಒಳ್ಳೆಯ ರೀತಿಯಲ್ಲಿ ನಮ್ಮ ನಡೆ ನುಡಿಯ ಜೊತೆ ನಮ್ಮ ಬದುಕಿನಲ್ಲಿ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷದ ಒಂದು ಕೀರ್ತಿಯನ್ನ ಇವತ್ತು ಇಡೀ ಜಗತ್ತಿನಾದ್ಯಂತ ಕೂಡ ಇವತ್ತು ಅನೇಕ ವಿಚಾರವನ್ನು ಮಾಡ್ತಾ ಇದೆ. ಇವತ್ತು ಭಾರತೀಯ ಜನತಾ ಪಕ್ಷ ಕೇವಲ ಭಾರತಕ್ಕಷ್ಟೇ ಅಲ್ಲ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪಾರ್ಟಿ ಯಾವ್ದಪ್ಪ ಅಂತಂದ್ರೆ ಅದು ನಮ್ಮ ಪಾರ್ಟಿ, ಅದು ಭಾರತೀಯ ಜನತಾ ಪಕ್ಷ ಅನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ಒಪ್ಕೋಬೇಕಾಗಿದೆ. ಅಂದ್ರೆ ಭಾರತೀಯ ಜನತಾ ಪಕ್ಷ ಕೇವಲ ಯಾವುದೇ ಒಂದು ರಾಜ್ಯಕ್ಕೆ ಅಥವಾ ಯಾವುದೇ ಒಂದು ದೇಶಕ್ಕೆ ಸೀಮಿತ ಆಗಿರ್ತಕ್ಕಂಥ ಪಾರ್ಟಿ ಅಲ್ಲ, ಇವತ್ತು ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಪಾರ್ಟಿಯಲ್ಲಿ ನಾವೆಲ್ಲ ಇದ್ದೀವಿ. ಇವತ್ತು ನಾವಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹಳ್ಳಿಯಲ್ಲಿ ಕೂಡ ಇವತ್ತು ಈ ಪ್ರಚಾರವನ್ನು ಮಾಡಬೇಕಾಗುತ್ತೆ. ಇವತ್ತು ಬೂತ್ ಮಟ್ಟದಲ್ಲಿ ಕೂಡ ನಮ್ಮ ಪಕ್ಷವನ್ನು ನಾವು ಕಟ್ಟಬೇಕಾಗುತ್ತೆ. ಇವತ್ತು ಪದಾಧಿಕಾರಿಗಳಾಗಿ ತಾವು ಆಯ್ಕೆಯಾಗಿ ಎಲ್ಲರ ಹಿರಿಯರ ಜೊತೆಗೂಡಿ ಇವತ್ತೇನು ನಮ್ಮ ಪ್ರಶಿಕ್ಷಣ ವರ್ಗವನ್ನು ನಡೆಸ್ತಾರೆ. 2 ದಿವಸ ತಾವು ಸಮಯವನ್ನು ಕೊಡ್ತಾರೆ. ಈ ಸಮಯ ಬಹಳ ಅತಿ ಅಮೂಲ್ಯವಾಗಿರ್ತಕ್ಕಂಥ ಸಮಯ. ಬಂದರೆ ನಾನು ಇವತ್ತು ದಿಲ್ಲಿಗೆ ಹೋಗಬೇಕಾಗಿತ್ತು. ಅಂದ್ರೆ ಪಕ್ಷದ ಒಂದು ಆದೇಶ ಬಂದ ನೀವು ನಾಳೆ ಆ ಒಂದು ಪ್ರಶಿಕ್ಷಣದಲ್ಲಿ ಭಾಗವಹಿಸಬೇಕು ಅನ್ನೋ ಒಂದು ಸೂಚನೆ ಕೊಟ್ಟರೆ ನಾನು ನಿನ್ನೆ ಅಲ್ಲಿಂದ ಇಲ್ಲಿ ಬರ್ತಕ್ಕಂಥ ಇವತ್ತು ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಈ ಒಂದು ಶಿಕ್ಷಣದಲ್ಲಿ ನಾನು ಪಾಲ್ಗೊಳ್ಬೇಕನ್ನುವಂತ ಒಂದು ನಮ್ಮ ಪಾರ್ಟಿಯ ಒಂದು ಸೂಚನೆಯನ್ನು ಕೊಡ್ತಾರೆ. ಅದನ್ನು ನಾವು ತಪ್ಪದೇ ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ನಿಮಗೆಲ್ಲರೂ ಕೂಡ ಮಾಡಬೇಕಾಗುತ್ತೆ. ಇವತ್ತು ಇವತ್ತು ನಾವೇನು ಬಂದಿದ್ದೀವಿ ಇವತ್ತು ನಾಳೆವರೆಗೆ ಕೂಡ ಈ ಒಂದು ಪ್ರಶಿಕ್ಷಣವನ್ನ ಇವತ್ತೇನು ನಮಗೆ ಒಂದು ಜ್ಞಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇದರ ಮುಖಾಂತರವಾಗಿ ನಾವು ಸತತವಾಗಿ ಈ ಪಕ್ಷವನ್ನು ಮುನ್ನಡೆಸತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಇವತ್ತು ಕೇವಲ 2 ದಿವಸ ಇವತ್ತು ಸಾವಿರಾರು ಮಂದಿ ಕರೆದು ಇವತ್ತು ಕಾರ್ಯಕ್ರಮ ಮಾಡಬಹುದಾಗಿದೆ.
ಒಬ್ಬರಿಂದ ಸಾವಿರ ಮಂದಿಗೆ, ಸಾವಿರದಿಂದ ಲಕ್ಷಾಂತರ ಮಂದಿಗೆ ಈ ಸುದ್ದಿಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕಾಗುತ್ತೆ. ಇವತ್ತು ನಾವು ಅನೇಕ ಸಭೆ ಸಮಾರಂಭಗಳು ಹಳ್ಳಿಗೆ ಹೋದರೆ ಸಾವಿರಾರು ಜನ ಇರ್ತಾರೆ, ಅದು ಸಾವಿರಾರು ಜನರನ್ನ ಕೂಡಿಸಿ ಕಾರ್ಯಕ್ರಮ ಮಾಡೋದಲ್ಲ. ಅತಿ ಜವಾಬ್ದಾರಿ ಇರ್ತಕ್ಕಂಥ ಪದಾಧಿಕಾರಿಗಳು ಏನಿದ್ದಾರೆ ಅವರನ್ನು ಇಟ್ಕೊಂಡು ಈ ಸಂದೇಶವನ್ನು ಹಳ್ಳಿಗೆ ಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇವತ್ತು ಏನಪ್ಪ, ನಾವು ಬಹಳ ಜನರನ್ನ ಕರೆಸಿ ಸಮಾವೇಶ ಸಮಾರಂಭ ಮಾಡ್ತೀವಲ್ಲ, ಆ ರೀತಿ ಅಲ್ಲ. ಇದು ಪ್ರಶಿಕ್ಷಣ ವರ್ಗವನ್ನ ಯಾವ ರೀತಿ ನಿಮ್ಗೆ ಟ್ರೈನಿಂಗ್ ಕ್ಯಾಂಪ್ ಅನ್ನು ನಾವು ಕೊಡ್ತೀವಿ, ಯಾವ ರೀತಿ ಮಿಲಿಟರಿ ಕೊಡ್ತಾರೆ, ಈ ದೇಶದ ಸ್ವತಂತ್ರ ಆಗಲಿಕ್ಕೆ ಅನೇಕ ಜವಾಬ್ದಾರಿಗಳನ್ನ ಕೊಡ್ತಾರಲ್ಲ, ಇದು ಪಾರ್ಟಿಯ ಜವಾಬ್ದಾರಿ. ನಾವೇನಪ್ಪ ಅಂತಂದ್ರೆ ಈ ದೇಶ ಕಾಯ್ತಕ್ಕಂಥ ಸೈನಿಕರೆಗಳ ಅದೇ ರೀತಿ ರಾಜ. ನವಲಗುಂದದ ಶ್ರೀ ಲಾಲ್ ಗುಡಿ ಮಾರುತಿ ದೇವಸ್ಥಾನದ ಪುರಾತನ ಐತಿಹಾಸಿಕ ಮಂದಿರವನ್ನು ನೂತನವಾಗಿ ಜೀರ್ಣೋದ್ಧಾರ ಮಾಡುವ ನಿಮಿತ್ತವಾಗಿ ಭೂಮಿ ಪೂಜೆ ಕಾರ್ಯಕ್ರಮ ಮಾಡಲಾಯಿತು. ಶ್ರೀ ಲಾಲ್ ಗುಡಿ ಮಾರುತಿ ದೇವಸ್ಥಾನದ ಪುರಾತನ ಐತಿಹಾಸಿಕ ಮಂದಿರವನ್ನು ನೂತನವಾಗಿ ಜೀರ್ಣೋದ್ಧಾರ ಮಾಡುವ ನಿಮಿತ್ತವಾಗಿ ಭೂಮಿ ಪೂಜೆ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದ ದಿವ್ಯ ಸಾನ್ನಿಧ್ಯ ಬಸವಲಿಂಗ ಮಹಾಸ್ವಾಮಿಗಳು ಗವಿಮಠ, ಅಧ್ಯಕ್ಷತೆ ದತ್ತನ್ ಆನೆಗುಂದಿ, ಮುಖ್ಯ ಅತಿಥಿಗಳು ನವಲಗುಂದ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀಶಂಕರ್ ಪಾಟೀಲ್, ಮುನಿನ್ ಕೊಪ್, ವಿನೋದ್ ಹಸೋಟಿ, ಮಂಜು ಜಾಧವ್ ಮತ್ತು ಸಿಪಿಐ ಸಿಜೆ ಮಠಪತಿ ಸರ್ ನವಲಗುಂದ ತಾಲೂಕಿನ ಗುರು ಹಿರಿಯರು ಉಪಸ್ಥಿತರಿದ್ದರು. ಇವತ್ತು ಉತ್ತರ ಭಾರತದಲ್ಲಿ ರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪೂಜೆ ಆಗಿದೆ. ಇವತ್ತು ದಕ್ಷಿಣ ಭಾರತದಲ್ಲಿ ಇವತ್ತು ಲಾಲ್ ಗುಡಿ ಹನುಮಂತೇವರ ಪೂಜೆ ಆಗಿದೆ. ಅಂದ್ರೆ ಅಯೋಧ್ಯೆಯಲ್ಲಿರ್ತಕ್ಕಂಥ ರಾಮ ಮಂದಿರಕ್ಕೂ ಮತ್ತು ಉತ್ತರ ಭಾರತದಲ್ಲಿರ್ತಕ್ಕಂಥ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ನಮ್ಮ ಲಾಲ್ ಗುಡಿ ಹನುಮಂತೇವರಿಗೆ ಆ ಸಂಬಂಧವನ್ನ ಕಲ್ಪಿಸ್ತಕ್ಕಂಥ ಯೋಗ ಅದು ಬಂಡಾಯದ ನಾಡಲ್ಲಿ ನವಲಗುಂದದಲ್ಲಿ ಆಗಿದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಅಂದ್ರೆ ಅಯೋಧ್ಯದಲ್ಲಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಲ್ಲಿ ರಾಮ ಮಂದಿರ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ನಾವು ದಕ್ಷಿಣ ಭಾರತದಲ್ಲಿ ನವಲಗುಂದದಲ್ಲಿ ಹನುಮಂತೇವರನ್ನ ಇಲ್ಲಿ ಪೂಜೆನ ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ಇದಕ್ಕೆ ಯೋಗ ಯೋಗ ಅಂತ ನಾವು ಕರಿತೀವಿ. ಅಂದ್ರೆ ರಾಮ ಮಂದಿರ ಒಂದು ಹೋರಾಟ ಇದೆ, ಆ ಹೋರಾಟದ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಿ ರಾಮ ಮಂದಿರ ಪೂಜೆಯನ್ನು ಮಾಡಿದ್ದೀವಿ. ಇವತ್ತು ನವಲಗುಂದದಲ್ಲಿ 500 ವರ್ಷದ ಇತಿಹಾಸ ಇರತಕ್ಕಂಥ ಇವತ್ತು ಲಾಲ್ ಗುಡಿ ಹನುಮಂತೇವರ ಪೂಜೆಯನ್ನು ಮಾಡಿದ್ದೇವೆ. ಇವತ್ತು ಯುವಕರು ಬಹಳ ವಿಶೇಷವಾಗಿ ಈ ಹನುಮಂತೇವರಿಗೆ ಒಂದು ಸದ್ಭಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥ ಇಡೀ ನಾಡಿನ ಜನತೆ ಇವತ್ತು ನವಲಗುಂದದ ಒಂದು ಇತಿಹಾಸ ಯಾವುದೇ ಒಂದು ದೇವಸ್ಥಾನ ಇರಲಿ ಎಲ್ಲ ವರ್ಗದ ಜನ ಕೂಡ ಇವತ್ತು ದೇವರಿಂದನೇ ನಾವು ಬದುಕನ್ನು ನಡೆಸ್ತಾ ಇದ್ದೀವಿ. ನಮ್ಮಿಂದ ಏನು ನಡೆಯೋಕ್ಕೆ ಸಾಧ್ಯ ಇಲ್ಲ, ಇವತ್ತು ಯಾವುದೇ ಒಬ್ಬ ವ್ಯಕ್ತಿಯಿಂದ ಏನು ನಡೀಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಒಬ್ಬ ಶ್ರೀಮಂತರಿಂದ ಎಲ್ಲವೂ ಕೂಡ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ದೇವರ ಕೃಪೆ ಇದ್ರೆ ಮಾತ್ರ ನಾವು ಒಳ್ಳೆಯ ಬದುಕನ್ನು ಬದುಕ್ಬೋದು ಅನ್ನುವಂಥದ್ದನ್ನು ತಿಳಿದು ಬದುಕ್ತಕ್ಕಂಥ ಜನ ಎಲ್ಲರಾದರೂ ಬಂದರೆ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ. ಸುಮಾರು 17ನೇ ಶತಮಾನದಲ್ಲಿ ಏನು ಪ್ರತಿಷ್ಠಾನ ಆಗಿರ್ತಕ್ಕಂಥ ಈ ಹನುಮಂತೇವರ ದೇವಸ್ಥಾನವನ್ನು ಇವತ್ತು 21ನೇ ಶತಮಾನಕ್ಕಂದ್ರೆ ಸುಮಾರು 400 ವರ್ಷ ಆಯ್ತಂದ್ರೆ 400 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ದೇವಸ್ಥಾನ. ನಿರಂತರ ಸುದ್ದಿಗಾಗಿ ನೋಡ್ತಾ ಇದ್ದೀವಿ ಜೆಬಿಎಂ ಟಿವಿ.